ಲವ್ ಯು ಕಣೆ. ಓ ಮಾರಾಯ, ಲವ್ ಯು ಟು ಕಣ. ವೇಟ್ ಮಾಡ್ತಿರ್ತೀನಿ, ಬೇಗ ಬಾ. ಎಸ್ ನನ್ನ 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 ಈ ಶರ್ಟ್ ಹಾಕೋಣ. ಚೆನ್ನಾಗಿಲ್ಲ. ಇದು ಓಕೆನಾ? ಓಕೆ. ಅಮ್ಮ ತಿಂಡಿ ಕೊಡಮ್ಮ. ಅಮ್ಮ ಲೇಟ್ ಆಯ್ತು, ಬೇಕು ಕೊಡಮ್ಮ. ಮೂರೊತ್ತು ತಿನ್ನು ಮಲ್ಗು ಬಿದ್ದು ಸುತ್ತಾದು ಇದೇ ಕೆಲಸ ಆಯ್ತು. ಅಪ್ಪನಿಗೆ ಬೇರೆ ವಯಸ್ಸಾಗಿದೆ. ಯಾವ್ದಾದ್ರು ಕೆಲಸ ನೋಡ್ಕೋಬಾರ್ದ. ಪಕ್ಕದ ಮನೆ ಶಾರದಮ್ಮನ ಮಗನ ನೋಡು, ತಿಂಗಳಿಗೆ 1 ಲಕ್ಷ ತುರಿತಾನೆ. ನಾವು ಅಷ್ಟೆಲ್ಲ ಏನು ಕೇಳಲ್ಲ. 3 ಹೊತ್ತಿನೂ ತುಕಾರು ತುರ್ಕೋಬೇಕು ತಾನೆ. ನೀರು ಕೊಡಮ್ಮ. ಫಸ್ಟ್ ಆ ಪೊರ್ಕಿಗಳ ಜೊತೆ ಸುತ್ತಾರೋದು ಬಿದ್ದು, ಆಮೇಲೆ ಎಲ್ಲ ಸರೋಗತ್ತೆ. ಅಮ್ಮ ಅವ್ರು ನನ್ನ ಫ್ರೆಂಡ್ಸು, ಅವ್ರ ಬಗ್ಗೆ ಏನು ಮಾತಾಡ್ಬೇಡ, ನನ್ನ ಬಗ್ಗೆ ಬೇಕಾದ್ರೆ ಮಾತಾಡು. ಓ, ನಮಗಿಂತ ನಿನ್ನ ಕವರ ಹೆಚ್ಚಾಕೋದ್ರ? ಈ ಥರ ಜೀವ ತಿನ್ನೋ ಬದಲು ಒಂಚೂರು ವಿಷ ಕೊಟ್ಬಿರು. ಯಾಕಾದ್ರೂ ಅದನ್ನಲ್ಲುತ್ತಿದೆಯೋ, ತಗೋ ನೀರು. ಇದಕ್ಕೇನು ಕಮ್ಮಿ ಇಲ್ಲ. ಏನಾದ್ರು ಹೇಳಿದ್ರೆ ಸಿಟ್ಟು ಮಾಡ್ಕೊಂಡು ಹೋಗ್ತೀಯ. ಟೈಮ್ ಬೇರೆ ಆಯಿತು, ಇನ್ನೂ ಬಂದಿಲ್ವಲ್ಲ. ಎಲ್ಲೋದ್ಲು, ಇನ್ನೂ ಬಂದಿಲ್ವಲ್ಲಪ್ಪ. ಕಾಯ್ತಾ ಇದ್ದೀನಿ ಅಂತೇಳಿ ಇಲ್ಲಿ ನನಗೆ ವೆಯ್ಟ್ ಮಾಡಿಸ್ತಾವಳೆ. ಈ ಹುಡುಗಿರ ಹಿಂಗಪ್ಪ, ಹೇಳೋದೊಂದು ಮಾಡೋದೊಂದು. ಹಲೋ, ಹೇಳ್ಗುರು. ಎಲ್ಲಿದ್ಯೋ? ಈಚೆ ಇದ್ದೀನೋ. ಕರೆಕ್ಟಾಗಿ ಹೇಳೋ, ಎಲ್ಲಿದ್ಯಾ? ಲವ್, ನಮ್ಮ ಹುಡುಗಿನ ಮೀಟ್ ಮಾಡೋಕ್ಕೆ ನಮ್ಮ ಮಾಮೂಲಿ ಜಾಗಕ್ಕೆ ಬಂದಿದ್ದೀನೋ. ಹುಡುಗಿನ? ಏನಾಗಿದೆಯೋ ನಿನಗೆ? ಅಲ್ಲೇನೋ ಮಾಡ್ತಿದ್ಯಾ? ಅಲ್ಲಿಗೆ ಯಾಕೆ ಹೋಗಿದ್ಯಾ? ಹುಚ್ಕಿಚ್ ಏನಾರು ಹಿಡ್ದಿದ್ಯಾ ಹೆಂಗೆ? ಹಲೋ ಹಲೋ, ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ ಇವನಿಗೆ. ನಿನ್ನ ಕಂಡ ಕ್ಷಣವೇ ನನ್ನೇ ನಾನು ಮರೆತೆ, ಇಲ್ಲೇ ಎಲ್ಲೋ ಇದ್ದ ಮನಸ್ಸು ನಿನ್ನ ಹಿಂದೆ. ಈ ಜೀವ ನಿನದಲ್ಲವೇ ನಾನೆಂದು ನಿನ್ನವನೇ ತಾನೆ. ನಿನ್ನ ಕಂಡ ಕ್ಷಣವೇ ಏನಾಯ್ತು? ಏಂಜಲ್ಸ್ ಸ್ವರ್ಗದಲ್ಲಿರ್ತಾರೆ ಅಂತ ಕೇಳಿದ್ದೆ, ಆದರೆ ಭೂಮಿ ಮೇಲಿರೋದು ಇವತ್ತೇ ನನಗೆ ಗೊತ್ತಾಗಿರೋದು. ಸಾಕು ಬಾ. ಮನಕ್ಕೆ ಬೆಳಕಾಗಿ ಬಂದೆ ನೀನು, ಯಾರಲ್ಲೂ ಕಾಣದ ಪ್ರೀತಿ ನಿನ್ನಲ್ಲೇ ಕಂಡೆ ನಾನು. ಬಯಸಿದೆ ನಾನಿನ್ನನು, ಬದಲಿಸಿದೆ ನೀ ನನ್ನನು. ಮುಂಜಾನೆ ಬೆಳಕಲ್ಲಿ ಹುಡುಕಿದೆ ನಿನ್ನನು. ನಿನ್ನ ಕಂಡ ಕ್ಷಣವೇ ನನ್ನೇ ನಾನು ಮರೆತೆ, ಇಲ್ಲೇ ಎಲ್ಲೋ ಇದ್ದ ಮನಸ್ಸು ನಿನ್ನ ಹಿಂದೆ. ಈ ಜೀವ ನಿನದಲ್ಲವೇ
ಶಿವು ಇಲ್ಲೇನೋ ಮಾಡ್ತಾ ಇದ್ಯಾ? ಕೂಗ್ಬೇಡ, ರೋಸಿ ಮಲಗಿದಾಳೋ? ಅಲ್ಲಿ ಯಾರೋ ಇದ್ದಾರೆ ಪಕ್ಕದಲ್ಲಿ. ಹೌದಾ? ರೋಸಿ ಸತ್ತೋಗಿ 1 ವರ್ಷ ಆಯಿತು. ನೀನಿನ್ನೂ ಅವಳು ಇದ್ದಾಳೆ ಅನ್ನೋಬ್ರ ಮೇಲೆ ಬದುಕ್ತಾ ಇದ್ಯಾ? ನೀ ಹಿಂಗೆ ಒಬ್ಬೊಬ್ಬನೇ ಇದ್ರೆ ಹುಚ್ಚಾಗೋಗ್ತೆ. ಬಾ ತಗೋ ಟೀ ಕುಡಿ. ಏನೋ ಇಷ್ಟು ಬೇಗ ಟೀ ಕುಡಿತಾ ಇದೆಯಾ? ಈಗಲ್ಲ ಟೀ ಕುಡಿಯೋದು. ಟೀ ಕುಡಿಯೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಹೀಗೆ ಒಂದೊಂದೇ ಸಿಪ್ನ ಕುಡಿದು ಎಂಜಾಯ್ ಮಾಡಬೇಕು. ಅಷ್ಟೂ ನಿಂಗೆ ಬರಲ್ವೇನೋ? ಅದನ್ನು ನಾನು ಹೇಳ್ಕೊಡ್ಬೇಕಾಗೂವೆ. ಏನು ಯೋಚನೆ ಮಾಡ್ತಿದ್ದೆ? ಬೇಗ ಕುಡಿಯೋ. ಹಲೋ ಸ್ವೀಟ್ ಹಾರ್ಟ್. ಸ್ವೀಟ್ ಹಾರ್ಟ್ ಅಂತೆ. ಫಸ್ಟು ತಗೊಂಡಿರೋ ದುಡ್ಡು ಮುಚ್ಕೊಂಡು ವಾಪಸ್ ಕೊಡು, ಆಮೇಲೆ ಸ್ವೀಟ್ ಹಾರ್ಟ್ ಎಲ್ಲ. ದುಡ್ಡು ಕೊಡ್ತೀನಿ ಅಂತ ನನ್ನ ಹತ್ರನೇ ಆಟ ಆಡ್ತೀಯ ಬೋಳಿ ಮಗನೇ. ಸರ್, ಇನ್ನೊಂದು ವಾರದಲ್ಲಿ ಅಡ್ಜಸ್ಟ್ ಮಾಡ್ಕೊಡ್ತೀನಿ ಸರ್. ಸ್ವಲ್ಪ ಟೈಮ್ ಕೊಡಿ ಸರ್. ನನ್ನ ಹೃದಯದ ಬಡಿತದಲ್ಲೂ ನಿಂದೆ ನೆನಪು, ನುಸಿರಲ್ಲೂ ನಿಂದೆ ಮಾತು. ನನ್ನ ಕಣ್ಣೀರೇ ನಾನು ಎಲ್ಲೋ ನಿಂದೆ ಸ್ಪರ್ಶ. ಎಲ್ಲ ಕಡೆನೂ ನೀನೇ ಕಾಣ್ತಿದೆಯಲ್ಲೇ. ನಾನು ಬಿದ್ದಾಗ, ತಪ್ಪು ಮಾಡಿದಾಗ ಎಲ್ಲ ಕಡೆ ಇದ್ದೆ. ಯಾವಾಗಲೂ ನನ್ನ ಜೊತೆನೇ ಇರ್ತೀನಿ ಅಂತೇಳಿ ಒಬ್ಬನೇ ಬಿಟ್ಟೋಗ್ಬಿಟ್ಟಿಯಲ್ಲೇ. ನನಗೆ ಸಾಯಕ್ಕಾಗ್ದೆ, ಬದುಕಕ್ಕೋಗ್ದೆ. ವಿಲ ಅಂತ ಒದ್ದಾಡ್ತೀನಿ ಕಣೆ. ನನಗೇನು ಮಾಡಬೇಕು ಗೊತ್ತಾಗ್ತಿಲ್ಲ ಕಣೆ ರೋಸಿ. ನನ್ನ ಜೀವನದಲ್ಲಿ ಸಂಪಾದಿಸಿದಂಥ ಅತಿ ದೊಡ್ಡ ಆಸ್ತಿ ಅಂದರೆ ಅದು ನೀನು. ಮತ್ತೆ ನೀನು ನನಗೆ ಕೊಟ್ಟಂಥ ಪ್ರೀತಿ, ಅದನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ಪ್ರತಿ ಕೆಲಸದಲ್ಲೂ ನಿನ್ನ ಮತ್ತೆ ನಿನ್ನ ಪ್ರೀತಿ ನೆನೆಸ್ಕೊತೀನಿ. ನೀನು ಇಷ್ಟಪಟ್ಟಂತೆ
ನನ್ನ ಕನಸನ್ನೆಲ್ಲ ನನಸು ಮಾಡ್ತೀನಿ. ಇದು ನಾನು ನಿನಗೆ ಮಾಡ್ತಿರೋಂಥ ಪ್ರಾಮಿಸ್. ಮಿಸ್ ಯು ಸ್ವೀಟ್ ಹಾರ್ಟ್. ಐ ಲವ್ ಯು ಕಣೆ ರೋಸಿ. ಹೋಯ್ತು ನನ್ನ ಭ್ರಮೆ. ಅವಳೆಲ್ಲಿ ಬದುಕಿದ್ದಾಳೆ? ಓ ರೋಸಿ, ರೋಸಿ, ಶಿವು, ಎಲ್ಲೇ ಹೋಗಿದ್ದೆ ಇಷ್ಟು ದಿನ? ಓ ಮೈ ಗಾಡ್, ಎಲ್ಲರೂ ನೀನು ಸತ್ತೋಗಿದ್ಯಾ ಅಂತೇಳಿದ್ರಲ್ಲೇ. ನಾನು ಅದನ್ನೇ ನಂಬ್ಕೊಂಡಿದ್ನಲ್ಲೇ. ನಾನೆಂಥ ಹುಚ್ಚ ಅಲ್ವಾ? ನೀನು ಮತ್ತೆ ನನಗೆ ಸಿಕ್ಕಿದ್ದು ನನಗೆ ದೇವ್ರು ಇನ್ನೊಂದು ಜನ್ಮ ಕೊಟ್ಟಂಗಾಯ್ತು. ಶಿವು, ಹೇ, ನಿನಗೆ ಎಂಗೇಜ್ಮೆಂಟ್ ಆಗಿದೆ ಅಂತ ಮಾತ್ರ ಹೇಳ್ಬೇಡ. ನೀನು ಯಾಕಾಗಿ ಹೇಳ್ತೀಯ? ಹೊಸ ರಿಂಗ್ ತೊಗೊಂಡಿರ್ತೀಯ ಅಲ್ವಾ? ಇಲ್ಲ ಶಿವು, ನಂದು ಆಲ್ರೆಡಿ ಎಂಗೇಜ್ಮೆಂಟ್ ಆಗಿದೆ. ಇನ್ನೊಂದು ವಾರದಲ್ಲಿ ಮದುವೆ ಕೂಡ ಇದೆ. ಏಯ್, ಪ್ರ್ಯಾಂಕ್ ಮಾಡಬೇಡ ನೀನು. ನಿನ್ಗೆ ಯಾವಾಗಲೂ ತಮಾಷೆನೆ. ನೋಡು ಶಿವು, ಈ ತಮಾಷೆ ಅಲ್ಲ, ಪ್ರ್ಯಾಂಕು ಅಲ್ಲ. ನಂದು ಆಲ್ರೆಡಿ ಎಂಗೇಜ್ಮೆಂಟ್ ಆಗಿದೆ. ಇನ್ನೊಂದು ವಾರದಲ್ಲಿ ಮದುವೆ ಕೂಡ ಇದೆ. ಅಲ್ಲಿದ್ದಾರಲ್ಲ, ಅವರೇ ನನ್ನ ಮದುವೆ ಆಗೋ ಹುಡುಗ, ಜಾನ್ ಅಂತ. ಹಾಗಿದ್ರೆ ನಾವಿಬ್ರು ಜಗಳಾಡ್ಕೊಂಡಿರೋದು, ದೂರ ಆಗಿರೋದು, ಇದ್ಯಾವುದೂ ಹಿಂಗೆ ನೆನಪಿಲ್ವಾ? ಏನು ಹೇಳ್ತಿದ್ಯಾ? ನನಗೇನು ಅರ್ಥ ಆಗ್ತಿಲ್ಲ. ನಾನೇ ಪ್ರೀತಿ, ಇನ್ನೂ ಹಳೆದನ್ನೆಲ್ಲ ನೆನಪಲ್ಲಿಟ್ಕೊಂಡಿದ್ದೀನಿ. ತಾವುಗಳು ಆಲ್ರೆಡಿ ಮರ್ತ್ಬಿಟ್ಟಿದ್ದೀರಾ ಅನ್ನಿ. ರೋಸಿ, ಅದಾಗಲ್ಲ ಕಣೆ. ಬೇಡ, ಏನು ಮಾತಾಡಬೇಡ ನೀನು. ನಾನು ನಿನ್ನ ಪಿಸ್ರೋ ತಪ್ಪಿಗೆ ಇದೆಲ್ಲ ಆಗಬೇಕಾಗಿರೋದೆ. ತೊಂದರೆ ಇಲ್ಲ, ಇನ್ನೊಂದ್ಸಲ ಎಲ್ಲದನ್ನು ಹೇಳ್ತೀನಿ. ಒಂದಿನ ನಮ್ಮಿಬ್ರ ಮಧ್ಯ ದೊಡ್ಡ ಜಗಳನೇ ಆಯಿತು. ಕಾರಣ ಏನಪ್ಪ ಅಂದರೆ, ನಾನು ನಿನಗೆ ಹೇಳ್ದೆ ಮನೆಯಲ್ಲಿ ಹುಡುಗರು ಹುಡ್ಕೋಕೆ ಶುರು ಮಾಡಿದ್ದಾರೆ, ಆದಷ್ಟು ಬೇಗ ಸೆಟ್ಲ್ ಆಗು, ನಾನೊಂದು ಜಾಬ್ ಹುಡುಕಿದ್ದೀನಿ, ಅದಕ್ಕೆ ಹೋಗು ಅಂತ. ಹಂಗಂತ ನಿನ್ನ ಡ್ರೀಮ್ಸ್ನ ಬಿಡು ಅಂತ ನಾನು ಹೇಳಲೇ ಇಲ್ಲ. ಅಂದಾಗ ನಮ್ಮಿಬ್ರ ಮಧ್ಯೆ ವಾದ ವಿವಾದ ಆಯಿತು, ದೊಡ್ಡ ಜಗಳನೇ ಆಯಿತು. ಯಾವತ್ತೂ ಬೈದೇ ಇದ್ದವನು ಅವತ್ತು ನೀನು ನನಗೆ ಬೈದೆ, ಯಾವತ್ತೂ ನನ್ನ ಮೇಲೆ ಕೈ ಮಾಡದೇ ಇದ್ದವನು ಅವತ್ತು ನೀನು ನನ್ನ ಮೇಲೆ ಕೈ ಮಾಡಿದೆ. ಅದೇ ಸಿಟ್ಟಲ್ಲಿ ನಾನು ಹೋಗ್ಬೇಕಾದ್ರೆ ನನಗೆ ಆಕ್ಸಿಡೆಂಟ್ ಆಯಿತು. ನಾನು ಕೆಳಗೆ ಬಿದ್ದೆ. ಎಷ್ಟೋ ದಿನ ನೀನು ವಾಪಸ್ ಬರ್ತೀಯ ಅಂತ ನಾನು ಕಾದೆ, ಆದರೆ ನೀನು ಬರಲೇ ಇಲ್ಲ. ಆ ಟೈಮಲ್ಲೇ ಜಾನ್ ಪರಿಚಯ ಆಗಿದ್ದು.
ಅವ್ರು ನನ್ನ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಕೊನೆಗೆ ಮನೆಯವರೆಲ್ಲ ಸೇರಿ ನಮ್ಮ ಮದುವೆ ಮಾಡೋಕ್ಕೆ ನಿಶ್ಚಯ ಮಾಡಿದರು. ಈಗ ನಾವಿಬ್ಬರು ಮದುವೆ ಆಗ್ತಿದ್ದೀವಿ. ಇನ್ಮೇಲೆ ನೀನು ನನ್ನ ಲೈಫಲ್ಲಿ ಬರಬೇಡ. ಅವತ್ತು ಆಕ್ಸಿಡೆಂಟ್ ಆಗಿರೋದು ನೋಡಿ ತಲೆ ತಿರುಗಿ ಕೆಳಗೆ ಬಿದ್ದೆ. ಆಮೇಲೆ ಏನಾಯ್ತು ಅಂತ ನನಗೆ ಗೊತ್ತಿಲ್ಲ. ಎಲ್ಲರೂ ನೀನು ಸತ್ತೋಗಿದ್ಯಾ ಅಂತ ಹೇಳಿದ್ರು. ಅಥವಾ ಯಾರು ನೀನು ಬದುಕಿರೋ ವಿಚಾರನ ಹೇಳಲೇ ಇಲ್ಲ. ಎನಿವೆ, ನಮ್ಮಿಬ್ಬರ ಮಧ್ಯೆ ಆಗಿರೋದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ. ಒಂದು ಸಲ ಗಾಜ್ ಕೆಳಗೆ ಬಿದ್ದು ಹೊಡೆದೋದ್ಮೇಲೆ ಅದನ್ನೇನು ಮಾಡಿದ್ರೆ ಸರಿ ಮಾಡೋಕ್ಕಾಗಲ್ಲ. ಹಾಗೆ ಮನಸ್ಸು ಕೂಡ. ಇನ್ಮೇಲೆ ಯಾವತ್ತೂ ನನ್ನ ಕಣ್ಣಿಗೆ ಕಾಣಿಸ್ಕೋಬೇಡ. ಚೆನ್ನಾಗಿರು. ಸಾರಿ, ಡಿಸ್ಟರ್ಬ್ ಏನಾದ್ರು ಮಾಡಿನಾ? ಪರ್ಸ್ನಲಾಗಿ ಏನಾದ್ರು ಮಾತಾಡ್ತಿದ್ರಾ ಅಂತ? ಹಾಗೇನಿಲ್ಲ. ಹೇ, ಹಾಯ್ ಬ್ರೋ ಶಿವು, ಹೇಗಿದ್ದೀರಾ? ರೋಸಿ ಯಾವಾಗಲೂ ನಿಮ್ಮ ಬಗ್ಗೆನೇ ಹೇಳ್ತಾ ಇರ್ತಾಳೆ. ನೀವು ಒಳ್ಳೆ ಫ್ರೆಂಡ್ ಅಂತೆ. ಹಾಂ, ಫ್ರೆಂಡಾ? ಎನಿವೆ, ನೆಕ್ಸ್ಟ್ ವೀಕ್ ನಮ್ಮ ಮದುವೆ ಇದೆ ಬ್ರೋ, ಮಿಸ್ ಮಾಡದೆ ಬರಬೇಕು. ಓ, ಒಂದು ನಿಮಿಷ ಬಂದೆ, ಒಂದು ಕಾಲ್ ಬರ್ತಾ ಇದೆ. ರೋಸಿ, ಇಂಪಾರ್ಟೆಂಟ್ ವರ್ಕ್ ಇದೆ, ಹೊರಡೋಣ? ಶಿವು, ಶಿವು, ಯಾಕೋ ಹಿಂಗಿದ್ಯಾ? ತಗೋ, ನಿಂಗೆ ದುಡ್ಡಿನ ಅವಶ್ಯಕತೆ ತುಂಬ ಇದೆ ಅಂತ ಗೊತ್ತು. ನಿನ್ನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆದಮೇಲೆ ಕೊಡು, ಪರವಾಗಿಲ್ಲ. ತಗೊಳ್ಳೋ, ಪರವಾಗಿಲ್ಲ. ಗುರು, ನಾನು ಪ್ರೀತಿಸಿದವಳು ನಾನು ಬಿಟ್ಟೋಗಿರ್ಬೋದು, ಆದರೆ ನಾನು ನಮ್ಮದವರು, ನಾನು ಪ್ರೀತಿಸೋರು ಯಾವತ್ತೂ ನಾನು ಬಿಟ್ಟೋಗಿಲ್ಲ. ಅವರಿಗೋಸ್ಕರ ನಾದರೂ ನಾನು ಬದುಕಬೇಕು. ಹೊಸ ಜೀವನ ನಾನು ಶುರು ಮಾಡಲೇಬೇಕು. ಇತಿಶ್ರೀ ಇಟ್ಟಾಗಿದೆ ಎಂದೋ ಇಷ್ಟದ ಬದುಕಿಗೆ. ಇಷ್ಟವಿಲ್ಲದಿದ್ದರೂ